ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೆ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಆ ಕುಂಕುಮವನ್ನು ಭಕ್ತಿಯಿಂದ ಪ್ರಾರ್ಥನೆ ಮಾಡಿ ನಿಮ್ಮ ಪಕ್ಕದಲ್ಲಿರ್ತಕ್ಕಂಥ ಸುಮಂಗಲೆಯರಿಗೆ, ನಿಮ್ಮ ಪಕ್ಕದಲ್ಲಿರ್ತಕ್ಕಂಥ ತಾಯಿಯಂದರೆ ನೀವು ಕುಂಕುಮ ಹಚ್ಚಿ, ಅವ್ರು ನಿಮಗೆ ಹಚ್ಚಬೇಕು, ನೀವು ಅವ್ರು ಹಚ್ಕೋಬೇಕು. ಭಗವತಿ ಶ್ರೀರಾಜರಾಜೇಶ್ವರಿ ಕುಂಕುಮ ಹಚ್ಕೊಂಡಿದ್ದಾದಮೇಲೆ ಒಂದಿಷ್ಟು ಅರಶಿನ ತಗೊಳ್ಳಿ. ಮದುವೆ ಆಗಿ ಮಾಂಗಲ್ಯ ನಿಮ್ಮ ಮೇಲಿರುವಂತಹ ಸ್ತ್ರೀಯರು, ಮರ್ತು ಮಾಂಗಲ್ಯ ಇವತ್ತು ಗೂಟಕ್ಕೆ ತಗಲಾಕ್ಬಿಟ್ಟೆ, ಮಂಚಕ್ಕೆ ತಗಲಾಕ್ ಬಂದ್ಬಿಟ್ಟಿದ್ದೀನಿ ಅಂತ ಚಿಂತನೆ ಮಾಡಬೇಡಿ. ಯಾಕೆಂದರೆ ಇತ್ತೀಚೆಗೆ ಮೊದಲು ಮಾಂಗಲ್ಯ ಅಂದರೆ ನಿಮ್ಮ ಎದೆಯ ಮಧ್ಯಭಾಗದಲ್ಲಿದ್ದರೆ ಅದಕ್ಕೆ ಮಾಂಗಲ್ಯ ಅಂತ ಹೇಳ್ತಿದ್ರು. ಈಗ ಮಾಂಗಲ್ಯ ಒಂದು ಸ್ವಲ್ಪ ಜಾಸ್ತಿ, ಬಂಗಾರ ಕಡಿಮೆ ಬೆಲೆ ಆಗೋಯಿತು. ಯಾವಾಗ ಬಂಗಾರದ ಬೆಲೆ ಕಡಿಮೆ ಆಗೋಯಿತು, ಮಾಂಗಲ್ಯ ಸ್ವಲ್ಪ ಉದ್ದ ಆಗೋಯಿತು. ಗಂಡ್ಮಕ್ಳು ನಗಬೇಡಿ, ಅದೆಲ್ಲ ಹೆಣ್ಮಕ್ಳ ವಿಚಾರ. ಅದಕ್ಕೆ ಮಾಂಗಲ್ಯ ಎರಡೂ ಹೃದಯದ ಮಧ್ಯಭಾಗದಲ್ಲಿದ್ದರೆ ಅದು ನಿಮಗೆ ಶ್ರೇಯಸ್ಸು, ನಿಮಗಲ್ಲ ನಿಮ್ಮ ಪತಿದೇವರಿಗೆ ಶ್ರೇಯಸ್ಸು. ನಿಮ್ಮ ತಂದೆ ತಾಯಿಯಿಂದ ಅಷ್ಟು ಕಷ್ಟಪಟ್ಟು ನಿಮ್ಮನ್ನು ಇನ್ನೊಬ್ಬರ ಮನೆ ಸೊಸೆಯಾಗಿ ಮಾಡಿ ಕಳಿಸಿದ್ದಾರಲ್ಲ, ಆ ತಂದೆ ತಾಯಿನ ಜೀವನದಾದ್ಯಂತಕ್ಕೂ ನಾವು ಮರೆಯೋಂಗಿಲ್ಲ. ಇವತ್ತಿನ ದಿವಸ ತಂದೆ ತಾಯಿ ಬೆಲೆನ ನಾವೆಲ್ಲರೂ ಅರ್ಥಕೋಬೇಕಾಗಿದೆ. ಹೆಣ್ಮಕ್ಳು ಅರ್ಥ ಮಾಡ್ಕೋಬೇಕು, ಗಂಡ್ಮಕ್ಳು ಅರ್ಥ ಮಾಡ್ಕೋಬೇಕು. ಯಾವ ರಾಜ್ಯದಲ್ಲಿ, ಯಾವ ತಾಲೂಕಲ್ಲಿ, ಯಾವ ಗ್ರಾಮದಲ್ಲಿ, ಯಾವ ಒಂದು ಭರತಖಂಡದಲ್ಲಿ ಗೌರವಿಸುವಂಥದ್ದು ತಂದೆ ತಾಯಿನ ಪ್ರಥಮ ಸ್ಥಾನ ಕೊಟ್ಟು ತಂದೆ ತಾಯಿನ ಗೌರವಿಸ್ತಾರೋ ಅಂತಹ ಕುಟುಂಬ, ಅಂತ ಭಾರತ ದೇಶ ಯಾವತ್ತೂ ನಿರಂತರವಾಗಿ ಸಮಂಜಸವಾಗಿರುತ್ತೆ ಅಂತ ಪುರಾಣಗಳಲ್ಲಿ ಉಲ್ಲೇಖ ಇದೆ. ಅದೇ ಪ್ರಕಾರ ನಾನು ಈಶ್ವರಪ್ಪ ಅವ್ರನ್ನ ಮತ್ತು ಅವ್ರ ಮಗವರನ್ನು ಕೇಳಿದೆ, ನಿಮ್ಮ ಪ್ರಾಂತ್ಯದಲ್ಲಿ ಎಷ್ಟು ವೃದ್ಧಾಶ್ರಮಗಳಿದೆ ಸ್ವಾಮಿ ಅಂತ.